ರಾಜಧಾನಿಯಲ್ಲಿ ನಿಗೂಢ ಶಬ್ದ, ಬೆಚ್ಚಿಬಿದ್ದ ಅರ್ಧ ಬೆಂಗಳೂರು. ಬೆಂಗಳೂರಿನ ಪರಿಸ್ಥಿತಿ ಇತ್ತೀಚೆಗೆ ಯಾಕೋ ನೆಟ್ಟಿಗೆ ಇದ್ದಂತೆ ಕಾಣುತ್ತಿಲ್ಲ. ಕೋವಿಡ್-19 ಬಂದು ಬೆಂಗಳೂರಿನ ಜನತೆಯನ್ನು ಗುಡಿಸಿ ಗುಂಡಾಂತರ ಮಾಡುತ್ತಿದೆ. ಇದರಿಂದ ಬಚಾವಾಗುವುದು ಹೆಂಗಪ್ಪ ಅಂತ ಜನ ತಲೆ ಮೇಲೆ ಕೈ ಹೊತ್ತು ಕುಂತಿರುವಾಗಲೇ ಈ ವಿಚಿತ್ರವಾದ ಘಟನೆಯೊಂದು ಸಂಭವಿಸಿದೆ. ಅದೇನಪ್ಪಾ ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಹಲವೆಡೆ ಭೂಮಿ ಕಂಪಿಸಿದ ಅನುಭವವಾಗಿದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಕಲ್ಯಾಣ ನಗರ್, ಬಿಟಿಎಂ ಲೇಔಟ್, ಬನಶಂಕರಿ, ಎಂಜಿ ರೋಡ್, ಮಾರತ್ಹಳ್ಳಿ, ವೈಟ್ ಫೀಲ್ಡ್, ಸರ್ಜಾಪುರ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೆಬ್ಬಗೋಡಿಯವರೆಗೂ ಇಂದು ಮಧ್ಯಾಹ್ನ 3:15 ಸುಮಾರಿಗೆ ಒಂದು ದೊಡ್ಡ ಶಬ್ದ ಕೇಳಿಸಿತು. ಅಲ್ಲಿರುವ ನಿವಾಸಿಗಳನ್ನು ಗುರುವಾರ ತಮ್ಮ ಮನೆಗಳಿಂದ ಹೊರಗೆ ಕರೆತಂದರು. ಆದರೆ ಶಬ್ದ ಎಲ್ಲಿಂದ ಬಂತೆಂದು ಗೊತ್ತಾಗದೆ ಜನ ಗೊಂದಲಕ್ಕೆ ಒಳಗಾಗಿದ್ದಾರೆ. ಪ್ರಾದೇಶಿಕ ಟೆಲಿವಿಷನ್ ಚಾನೆಲ್ಗಳು ಇದಕ್ಕೆ ಭೂಕಂಪನ ಕಾರಣವೆಂದು ಹೇಳಲು ಪ್ರಾರಂಭಿಸಿದವು. ತಿಪ್ಪಗೊಂಡನಹಳ್ಳಿಯಲ್ಲಿನ ಭೂಕಂಪನ ವೀಕ್ಷಣಾಲಯದಲ್ಲಿ ಯಾವುದೇ ನಡುಕ ಸಂಭವಿಸಿಲ್ಲ ಎಂದು ದೃಢಪಡಿಸಿತು. ಈ ಸಂದರ್ಭಗಳಲ್ಲಿ ದೊಡ್ಡ ಶಬ್ದವು ನೆಲದಲ್ಲಿನ ಕುಳಿಗಳಿಂದ ಸಿಕ್ಕಿಬಿದ್ದ ಅನಿಲವನ್ನು ಬಿಡುಗಡೆ ಮಾಡಬಹುದು. ಆದಾಗ್ಯೂ ತನಿಖೆಯ ನಂತರವೇ ನಾವು ಇದನ್ನು ದೃಢೀಕರಿಸಲು ಸಾಧ್ಯವಾಗುತ್ತದೆ ಎಂದು ಅವರು ಹೇಳಿದರು. ಆದರೆ ಈ ಶಬ್ದದ ಬಗ್ಗೆ ಅಧಿಕೃತವಾದ ಮಾಹಿತಿ ಇನ್ನೂ ಸ್ಪಷ್ಟವಾಗಿಲ್ಲ. ಈ ವಿಚಾರದ ಬಗ್ಗೆ ಇನ್ನಷ್ಟು ಪರಿಶೀಲನೆ, ತನಿಖೆಗಳು ನಡೆಸಬೇಕಾಗಿದೆ ಹಾಗೂ ಮುಂದೆ ಏನಾಗಬಹುದೋ ಎಂದು ಕಾದು ನೋಡಬೇಕಾಗಿದೆ. What we heard today in Bangalore around 1:20.